ಈಗ ಇನ್ನು ಯೋಗ ಥೆರಪಿಗಳು ಹೇಗಿರುತ್ತೆ? ಈಗ ಅಸ್ತಮಾ ಸಬ್ಜೆಕ್ಟ್ಸ್ ಬಂದಾಗ ಯಾವ ತರ ಇರುತ್ತೆ? ಯೋಗ ಚಿಕಿತ್ಸೆ ಅಂದ್ರೆ ಜಸ್ಟ್ ಎಕ್ಸ್ಪ್ಯಾಂಡ್ ಮಾಡುವಂತ ಚಿಕಿತ್ಸೆ. ಅಲ್ಲಿ ನಿಮ್ಗೆ ಏನು ಬ್ಲಾಕೇಜ್ ಇದ್ರು ಸರಿ ಹೋಗ್ಬೇಕಲ್ವಾ, ಸೊ ಎನರ್ಜಿ ಬೇಕು. ಜಸ್ಟ್ ಮಸಲ್ ಏನಿರುತ್ತೆ ಅದಕ್ಕೆ ಎನರ್ಜಿ ಬೇಕು. ಸೊ ಆ ತರದ್ದು ಹೇಳ್ಕೊಡ್ತಾ ಹೋಗ್ತೀವಿ. ಇಲ್ಲಿ ಜಸ್ಟ್ ಎಕ್ಸ್ಪ್ಯಾಂಡ್ ಮಾಡುವಂತ ಆಸನಾಸ್ ಅಂದ್ರೆ ಚಕ್ರಾಸನ, ಉಷ್ಟ್ರಾಸನ, ಬ್ಯಾಕ್ ಬೆಂಡಿಂಗ್ ಆಸನಾಸ್ ಆಗಿರ್ಬೋದು, ಪರ್ಯಾಂಕಾಸನ ಆಗಿರ್ಬೋದು, ಧನುರಾಸನ ಆಗಿರ್ಬೋದು, ಇಂಥದ್ದು. ಸೊ ಆ ಪೇಷಂಟ್ಗೆ ಏನ್ ಮಾಡಕ್ ಸಾಧ್ಯ ಅದನ್ನ ಮಾಡಿಸ್ತೀವಿ. ಇಲ್ಲ ಇದ್ಯಾವುದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಚೇರಲ್ಲೇ ಕೂತ್ಕೊಂಡಿರ್ತೀವಿ, ಇನ್ನೇನು ನಮಗೆ ಎಕ್ಸಸೈಸ್ ಮಾಡ್ಲಿಕ್ಕೆ ಆಗಲ್ಲ ಅನ್ನೋರಿಗೆ ಡಿಫ್ರೆಂಟ್ ಆಗಿ ಗೋಡೆ ಸಹಾಯದಿಂದ ಅಥವಾ ಕೂತಲ್ಲೇ ಮಾಡುವಂಥದ್ದು. ಈಗ ಕೆಲವರು ತುಂಬಾ ಪೇಷಂಟ್ಗೆ ಗಣೇಶ ಮುದ್ರ ಅಂತ ಹೇಳ್ಕೊಡ್ತೀವಿ. ಜಸ್ಟ್ ಕೈ ಲಾಕ್ ಮಾಡ್ಕೊಂಡು ಹಿಂಗೆ ಎಳಿತಾರೆ. ಸೊ ಎಲ್ಲಿ ಕೂತ್ಕೊಳ್ಬೇಕಾದ್ರೂ ಮಾಡ್ಬೋದು. ಈಗ ಇದು ಚೆಸ್ಟ್ ಮಸಲಿಗೆ ಶಕ್ತಿನ ಕೊಡ್ಲಿಕ್ಕೆ ಸಪೋರ್ಟ್ ಮಾಡುತ್ತೆ. ಎಳಿತಾ ಗೊತ್ತಾಗುತ್ತೆ ಅವ್ರಿಗೆ, ಇಲ್ಲಿಂದ ಒಂಥರ ಚೇಂಜಸ್ ಆಗೋದು, ಆ ಎಳೆತ ಗೊತ್ತಾಗತ್ತೆ. ಆ ಥರ ಸಿಂಪಲ್ ಟೆಕ್ನಿಕಲ್ಲಿ ಅವ್ರಿಗೆ ಏನು ಸಾಧ್ಯ ಆಗುತ್ತೆ ಅದನ್ನು ಹೇಳ್ಕೊಟ್ಟು ಸರಿ ಮಾಡ್ತಾ ಹೋಗ್ತೀವಿ. ಯೋಗಾಭ್ಯಾಸ ವೆರಿ ಇಂಪಾರ್ಟೆಂಟ್. ಮಕ್ಕಳಲ್ಲಂತೂ ವೀಸಿಂಗ್ ಆ ಥರ ಇದ್ರೆ ಖಂಡಿತ 100% ರಿಸಲ್ಟ್ ಕೊಡ್ಬೋದು.